बाय इलेक्शन वार्ड नंबर 23 वार्ड नंबर 11 दोनों कैंडिडेट के नामिनेशन दाखिल किए हैं और अल्लाह ताला की मर्जी से दोनों कैंडिडेट को भी एड़ी चोटी का जोर लगा के कांग्रेस से हम जिताएंगे, कांग्रेस पार्टी से जिताएंगे, क्योंकि दोनों कैंडिडेट हमारे अच्छे हैं और काम करें और कांग्रेस गवर्नमेंट से कि प्राथमिक कोई कल्याणी के वार्ड में नहीं है, 3,20,00,000 का काम हुआ से हमारे काम को देखते हैं तिपरात वाले वोट देंगे और तिपरात वालों को पूरे कुमारे पंचकट्टा कुमारे भवानी मंदिर 35,00,000 और 30,00,000 पंचकट्टा और विठल रुक्मिणी मंदिर पीरांकट्टा ये इधर की देवल रुद्रामणि को 32,00,000 ऐसा बहुत काम किए हैं कांग्रेस गवर्नमेंट से। इतना काम किया कि तिपरात वाले खुद बगैर बोले के वोट कांग्रेस को देंगे। जय हिंद जय कर्नाटक। नामपत्र सलि आचे बरतू वार्डिनवे वार्डिनवे केस कांग्रेस पक्षव धर पूर्ति नंबिके नमें नावेलू सीरी और जो कई जोड़े मत दिवंगत बी नारायणरवेलसमेंट तुम चेन ಅದರಲ್ಲೂ ಒಂದು ವಿಶ್ವಾಸ ಇದೆ ಎಲ್ಲ ಜನರು ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ ನಮಗೆ ಎಲ್ಲರಲ್ಲೂ ಕಳಕಳಿಯ ವಿನಂತಿ ಮಾಡ್ಕೊಳ್ತೇನೆ ನಿಮಗೆ ದಯವಿಟ್ಟು ಕಾಂಗ್ರೆಸ್ಗೆ ಎರಡು ವಾರ್ಡಿಂದ 11 ಮತ್ತೆ 23 ವಾರ್ಡ್ನಲ್ಲಿರುವ ಎಲ್ಲ ಕ್ಯಾಂಡಿಡೇಟ್ಗೆ ದಯವಿಟ್ಟು ಪ್ಲೀಸ್ ಓಟ್ ಕೊಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ। बार का क्या रहेगा आपका कि लास्ट टाइम को आपने इलेक्शन हारा था, इस बार बाय इलेक्शन है, तो इस बार क्या उम्मीद रहेगी आपको जीतने? हमारा कांग्रेस पार्टी जीतने की उम्मीद है, बड़ी पैमाने से जीते। लास्ट टाइम पे भी हम जीतने वाले थे, टेक्निकली प्रॉब्लम से हार गए थे, परमेश्वरम में। तो इस बार जो है बाय इलेक्शन आया है तो बीजेपी का यहाँ पर जो है एमएलए साहब है, तो इस बार में आपका क्या कहना है कि यहाँ पर आपकी जीत कितनी तय हो सकती है? साहब हमारे कांग्रेस पार्टी तकरीबन दो टर्म से हम काम कर रहे हैं, इसको देख के पब्लिक हमको जाने वाली और जाने की उम्मीद करते हैं, हम जीतने की उम्मीद करते हैं। तो लास्ट टाइम ऐसा क्या हो गया था जिसकी वजह से आपको हार का मुंह देखना पड़ा था? सर वार्ड नंबर 11 में जो भी टेक्निकल प्रॉब्लम थे, मेरे वार्ड में अपने जो जाने वाले वोटर्स थे उनको डाइवर्ट करके दूसरे वार्ड में डेपुट करे, उसके बाद हम हार गए। 380 वोट हमारा जो कांग्रेस वार्ड में थे वो सब कारण से हम हार गए। तो इस बार क्या वो रिटर्न आपके वार्ड में आ चुके हैं? वो आ नहीं चुके, लेकिन हमको वोटर सम बढ़ गए हैं। तो इस बार आपकी उम्मीद है जीतने? साहब 10 टर्म में जो हमारे सरकार गवर्नमेंट के टाइम पे जो भी अनुदान दिए SC/PSC का, अभी तक 1 करोड़ का काम रखे थे, अभी वही काम चालू है, उसके उम्मीद जीत रहे हैं। उसके अलावा बहुत सारे काम हुए इस थैंक यू। दोनों वार्डो में आपने अपने कैंडिडेट उतारे हैं कांग्रेस की तरफ से, तो आप इसके ऊपर क्या डिपेंड करते हैं कि ये दोनों कैंडिडेट जीत पाएंगे बाय इलेक्शन? देखिए अभी मैं कन्ना में बोलना चाहता हूँ, ईगे बसवकल्याण नगर सभी कांग्रेस पक्ष वशे अध्यक्ष उपाध्यक्ष नम पक्षदे आड़ नडस्ता है। वार्ड नंबर 11 मत 23 उपचुनाव ಬಂದಿದೆ, ಅದಕ್ಕಾಗಿ ನಾವು ಪಕ್ಷದ ವತಿಯಿಂದ ಅಧಿಕೃತ ಅಭ್ಯರ್ಥಿಯಾಗಿ ವಾರ್ಡ್ ನಂಬರ್ 11 ನಾವು ಯುವರಾಜ್ ಅವರಿಗೆ ನಾವು ಅಧಿಕೃತವಾಗಿ ಟಿಕೆಟ್ ಅನ್ನು ನೀಡಿದ್ದೇವೆ। ಇನ್ನು 23 ವಾರ್ಡ್ನಲ್ಲಿ ಪ್ರಾಂತದಲ್ಲಿ ಬರ್ತದೆ ಅದು, 23ರಲ್ಲಿ ಲಕ್ಷ್ಮೀಬಾಯಿ ಅಂತೇಳಿ ಲಕ್ಷ್ಮೀಬಾಯಿ ಭೀಮಶ ಅವರು ನಮ್ಮ ಪಕ್ಷದ ಅಧಿಕೃತ ಉಮೇದುವಾರರಾಗಿದ್ದಾರೆ। ಈಗಾಗಲೇ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೇವೆ, ನಾವು ನಮ್ಮ ಹಿಂದಿನ ಸರ್ಕಾರದಲ್ಲಿ ಮಾಡಿರತಕ್ಕಂಥ ಯೋಜನೆಗಳ ಬಗ್ಗೆ ಮತದಾರರಿಗೆ ತಿಳಿಸಿ ನಾವು ಬಸವಕಲ್ಯಾಣ ನಗರದಲ್ಲಿ ಮಾಡಿರತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಂದಿಟ್ಟುಕೊಂಡು ನಾವು ಜನರಲ್ಲಿ ಎರಡೂ ವಾರ್ಡ್ಗಳಲ್ಲಿ ನಾವು ಮತದಾನವನ್ನು ಕೇಳ್ತೇವೆ, ಮತ್ತು ಜನ ಈಗಾಗಲೇ ನಮ್ಮ ಎರಡೂ ಪಕ್ಷದ ಎರಡೂ ವಾರ್ಡಿನ ನಮ್ಮ ಅಧಿಕೃತ ಉಮೇದುವಾರರಾಗಿರ್ತಕ್ಕಂಥ ಯುವರಾಜ್ ಮತ್ತು ಲಕ್ಷ್ಮೀಬಾಯಿ ಅವರಿಗೂ ನಾವು ಬೆಂಬಲಿಸತಕ್ಕಂಥದ್ದು ಸಂಪೂರ್ಣವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಸನ್ಮಾನ್ಯ ಶ್ರೀ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು ಮತ್ತು ನಮ್ಮ ಹಿರಿಯ ಶಾಸಕರು ಕರ್ನಾಟಕದ ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ ಪಾಟೀಲ್ ಅವರು, ಬೀದರ್ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ರಹೀಂ ಖಾನ್ ಸಾಹೇಬರು ಮತ್ತು ಸನ್ಮಾನ್ಯ ಶ್ರೀ
ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ವಿಜಯ್ ಸಿಂಗ್ ಸಾಹೇಬರು ಮತ್ತು ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅರವಿಂದ್ ಕುಮಾರ್ ಅರಳಿ ಅವರು, ಇನ್ನೋರ್ವ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚಂದ್ರಶೇಖರ್ ಪಾಟೀಲ್ ಅವರು. ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮಗೆ ಮೂರು ಶಾಸಕರಿದ್ದಾರೆ, ಮೂರು ವಿಧಾನ ಪರಿಷತ್ತಿನ ಸದಸ್ಯರಿದ್ದಾರೆ ಮತ್ತು ಈಗಾಗಲೇ ನಾವು ಬಸವಕಲ್ಯಾಣ ನಗರ ಸಭೆಯಲ್ಲಿ ನಮ್ಮ ಆಡಳಿತವನ್ನು ಕಾಂಗ್ರೆಸ್ ಪಕ್ಷದ ಕೈವಶದಲ್ಲಿದೆ, ಅಧ್ಯಕ್ಷ ಉಪಾಧ್ಯಕ್ಷರು ಕೂಡ ಒಳ್ಳೆ ಆಡಳಿತವನ್ನು ನಡೆಸ್ತಾ ಇದ್ದಾರೆ. ಅದನ್ನೆಲ್ಲ ದೃಷ್ಟಿಕೋನ ಇಟ್ಕೊಂಡು ನಾವು ಮತದಾರರ ಹತ್ರ ಮತದಾನ ಕೇಳಲಿಕ್ಕೆ ಹೋಗ್ತೀವಿ. ಈಗಾಗಲೇ ಸನ್ಮಾನ್ಯ ದಿವಂಗತ ಸನ್ಮಾನ್ಯ ಶ್ರೀ ಬಿ ನಾರಾಯಣರಾವ್ ಕೂಡ ಅವರ ಅವಧಿಯಲ್ಲೂ ಕೂಡ ಸಾಕಷ್ಟು ಬಸವಕಲ್ಯಾಣ ನಗರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ ಮತ್ತು ಈ ಎರಡೂ ವಾರ್ಡ್ಗಳಲ್ಲಿ ಕೂಡ ಅವರು ಸಾಕಷ್ಟು ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಅದನ್ನು ಮುಂದೆ ಬೂತ್ಕೊಂಡು ಮುಂದಿಟ್ಟುಕೊಂಡು ನಾವು ಮತದಾರರ ಹತ್ರ ಹೋಗ್ತೀವಿ, ಮತದಾನಕ್ಕೆ ಕೇಳ್ತೀವಿ. ಜನ ಈಗಾಗಲೇ ನಮಗೆ ನಾವು ಟಿಕೆಟ್ ಕೊಡುವ ಸಂದರ್ಭದಲ್ಲಿ ಆಯಾ ವಾರ್ಡಿನ ಒಂದು ಜನಾಭಿಪ್ರಾಯದ ಮೇರೆಗೆ, ಅವರವರ ಅಭಿಪ್ರಾಯದ ಮೇರೆಗೆ, ಬಹುಸಂಖ್ಯಾತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ನಾವು ಈ ಪಕ್ಷದ ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಈಗಾಗಲೇ ನಾವು ಟಿಕೆಟ್ ನೀಡಿ ನಾಮಪತ್ರವನ್ನು ಸಲ್ಲಿಸಿದ್ದೇವೆ.